ರಿಪೋರ್ಟ್ ಹಾಯ್ ಹಲೋ ಫ್ರೆಂಡ್ಸ್ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಫ್ರೆಂಡ್ಸ್ ಎಲ್ಲರೂ ಹೆಂಗಿದ್ದೀರಿ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ ನೋಡ್ರಿ ಐ ಹೋಪ್ ನೀವೆಲ್ಲರೂ ಆರಾಮದೀರಿ ಅಂತ ಅನ್ಕೊಂಡು ಇವತ್ತಿನ ಲಾಗ್ ಅನ್ನು ಸ್ಟಾರ್ಟ್ ಮಾಡಕತ್ತೀನಿ ಇವತ್ತು ಟೈಟಲ್ ಮತ್ತೆ ಥಂಬ್ನೇಲ್ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗಿರ್ತೈತಿ ಬ್ಯಾಗ್ ಪ್ಯಾಕಿಂಗ್ ಲಾಗ್ ಆಗಿರ್ತದೆ ನೋಡ್ರಿ ಬ್ಯಾಗ್ ಪ್ಯಾಕ್ ಮಾಡ್ಕೊಬೇಕಂತ ಹೇಳಿ ಎಲ್ಲ ತಂದು ಬ್ಯಾಗ್ ಬ್ಯಾಗ್ ಇಟ್ಕೊಂಡಿನಿ ಬಟ್ಟೆ ಇಟ್ಕೊಂಡಿನಿ ಇನ್ನು ಪ್ಯಾಕ್ ಮಾಡೋದು ಅಷ್ಟೇ ಇಕ್ಕಿ ಅಂತೂ ಮುಂಜಾನೆಯಿಂದ ತಲೆ ತಿನ್ನಕತ್ಬಿಟ್ಟು ಅವ್ರಿ ರೆಡಿಯಾಗಮ್ಮ ರೆಡಿಯಾಗಮ್ಮ ಹೋಗೋ ನಡಿಯಮ್ಮ ಹೋಗೋ ನಡಿಯಮ್ಮ ಅಂತೇಳಿ ಬೆಳಗ್ಗೆ ಏಳನ ಹೇಳ್ಬಿಟ್ಟಿವಿ ಯಾಕಾದ್ರೂ ಹೇಳಿನಪ್ಪ ಅನ್ನೋ ಥರ ಮಾಡಕತ್ತಾಳ ನನಗ ಊರಿಗೆ ಹೋಗ್ಬೇಕು ನೋಡ್ರಿ ಇವತ್ತು ತವ್ರ ಮನೆಗೆ ಆಫ್ಟರ್ 1 ಇಯರ್ ಆದ್ಮೇಲೆ ಹೊಂಟಿ ನೋಡ್ರಿ ಹೋದ ವರ್ಷ ಹೋದಕ್ಕೆ ಒಂದು ವರ್ಷ ಆಯಿತು ಈ ಒಂದು ಇದೇ ಅಕ್ಟೋಬರ್ದಾಗೆ ಬಿಡು ಅಂದ್ ಕೂತಿಕಿ ಬಿಡು ಇದೇ ಅಕ್ಟೋಬರ್ದಾಗೆ ಹೋಗಿದ್ದೆ ನೋಡ್ರಿ ಹೋದ ವರ್ಷ ಹೋಗಿ ದಸರಾ ಟೈಮ್ನಾಗೂ ಅಲ್ಲೇ ಇದ್ದೆ ಮತ್ತು ದಕ್ಷನ್ ಬರ್ಡೇನೂ ಅಲ್ಲೇ ಮಾಡ್ಕೊಂಡು ಬಂದಿದ್ವಿ ಆ ಒಂದು ಲಾಗ್ ನೀನು ನೋಡಿರ್ತೀರಿ ಅದಾದಮೇಲೆ ಮತ್ತೆ ವಾಪಸ್ ಹೋಗೇ ಇಲ್ಲ ಅದು ಇದು ಮನೆ ಕೆಲಸ ಹಂಗೆ ಹಿಂಗೆ ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ ನೋಡಿರಿ 1 ಇಯರ್ ಆದಮೇಲೆ ಇವಾಗ ಮತ್ತೆ ಹೊಂಟಿವಿ ಯಜಮಾನರು ಬರಕತ್ತಿಲ್ಲ ನಾನು ದಕ್ಷ ಅಷ್ಟೇ ಹೊಂಟಿವಿ ನೋಡಿರಿ ಯಾವ ರೀತಿ ಇರ್ತದೆ ಇವತ್ತಿನ ಜರ್ನಿ ಅನ್ನೋದು ಗೊತ್ತಿಲ್ಲ ಯಾಕಂದ್ರೆ ಈಗಿನ ತೊಗೊಂಡು ಬಸ್ನೇ ಹೋಗಬೇಕಾದ್ರೆ ಅದರ ಲಗೇಜ್ ತೊಗೊಂಡು ಹೋಗಬೇಕಂದ್ರೆ ಬಹಳ ಕಷ್ಟ ಆಗ್ತೈತಿ ಇವಾಗ ಎಲ್ಲಿ ಹೋದ್ರೂ ಇವ್ರು ಇರ್ತಾರೆ ನೋಡಿರಿ ಜೊತೆಗೆ ಅದು ರೂಢಿ ಆಗಿಬಿಟ್ಟೈತಿ ಈ ಒಬ್ಬೇಕನೇ ಕರ್ಕೊಂಡು ಹೋಗ್ಬೇಕಂತಂದ್ರೆ ಒಂದು ಸ್ವಲ್ಪ ಭಯನೂ ಅನ್ನಿಸ್ತೈತಿ ಮತ್ತೊಂಥರ ತ್ರಾಸ ಆಗ್ತದೆ ನೋಡಿರಿ ಅದ್ರಾಗೀಗೆಲ್ಲ ಫ್ರೀ ಬಸ್ ಆಗಿಂದಂತೂ ಸಿಕ್ಕಾಪಟ್ಟೆ ಬಸ್ ರಶ್ ಇರ್ತಾವೆ ಅಂಥದ್ರಾಗ ನಾನು ಈಗ ಕರ್ಕೊಂಡು ಹೋಗ್ಬೇಕಂದ್ರೆ ಸ್ವಲ್ಪ ತೊಂದರೆನೇ ಆಗ್ತದೆ ನೋಡೋಣ ಯಾವ ರೀತಿ ಇರ್ತದೆ ಜರ್ನಿ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಇವತ್ತೊಂದು ಖುಷಿ ಒಂದು ಲಾಗ್ ಅಂತಲೇ ಹೇಳ್ಬೋದು ನೋಡಿರಿ ಖುಷಿ ಖುಷಿಯಾಗಿನೇ ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ ತವ್ರ ಮನೆಗೆ ಹೋಗೋದಂದ್ರೆ ಎಲ್ರಿಗೂ ಖುಷಿನೇ ಇರ್ತದೆ ನೋಡಿರಿ ಸೊ ಅದೇ ರೀತಿ ನಾನು ಇಲ್ಲಿ ನೋಡ್ರಿ ಬಟ್ಟೆ ಎಲ್ಲನೂ ಹರ್ಕೊಂಡು ಕುಂತೀನಿ ಈಗ ಎಲ್ಲ ಪ್ಯಾಕ್ ಮಾಡಬೇಕು ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅನ್ನೋದು ತಿಳಿಯಲಾಗ್ಯದ ಒಂಥರ ಕನ್ಫ್ಯೂಸ್ ಒಳಗೇ ಅದೀನಿ ನೋಡಿರಿ ಯಾವ್ದು ತೊಗೊಂಡು ಹೋಗ್ಬೇಕು ಏನಂತೇಳಿ ಯಾಕಂದ್ರೆ ಕಾರ್ ಇತ್ತಂತಂದ್ರೆ ಎಷ್ಟೇ ಲಗೇಜ್ ಇದ್ರೂ ಏನೂ ತ್ರಾಸ ಅನ್ಸಂಗಿಲ್ಲ ಇವತ್ತು ಬಸ್ಸಿಗೆ ಹೊಂಟಿವಿ ಒಂದೇ ಲಗೇಜ್ ಮಾಡ್ಕೋಬೇಕಂತ ನನ್ನ ಪ್ಲ್ಯಾನ್ ಅದ ನೋಡಬೇಕು ಯಾವ ರೀತಿ ಆಗ್ತದೆ ಅಂತೇಳಿ ಬರ್ರಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣಂತ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಬರ್ತೈತೆ ಅಂತ ಹೇಳ್ತಾ ಬರ್ರಿ ಇವತ್ತಿನ ಲಾಗನ್ನು ಕಂಟಿನ್ಯೂ ಮಾಡೋಣ ಗುಡ್ ಅಲೋ ಕಾಣಿಸ್ತೀನಿ ನೋಡ್ರಿ ಒಂದ್ ಲಕ್ಷ ವಿಡಿಯೋ ಮಾಡಕತ್ತಾಳ ಈ ಒಂದ್ ಬ್ಯಾಗ್ ಮೊನ್ನೆ ಇದು ನಮ್ಮ ಮೂರ್ ಜಾತ್ರೆಗಳು ತಗೊಂಡಿದ್ದೆ ನೋಡ್ರಿ ಇಲ್ಲೇ ಬಸವಣ್ಣಪ್ಪನ ಜಾತ್ರೆ ಒಳಗ ತಗೊಂಡಿದ್ದೆ ಬಾಳ ಅಂದ್ರೆ ಬಾಳ ಹೆಲ್ಪ್ ಆಗೈತಿ ಈ ಬ್ಯಾಗ್ ನನಗ ಮೊನ್ನೆ ಬಿಜಾಪುರಕ್ಕೆ ಹೋದ್ರೆ ಇದೆ ತಗೊಂಡು ಹೋಗಿದ್ದೆ ಬ್ಯಾಗು ಜಾಸ್ತಿ ಬಟ್ಟೆ ಹಿಡಿತಾವ ನೋಡ್ರಿ ಇದು ಆರಾಮಾಗಿ ಸೈಡ್ ಹಾಕೊಂಡು ಹೋಗಕ್ನು ಬರ್ತದ ಕೈಯಾಗ ಹಿಡ್ಕೊಂಡು ಹೋಗಕ್ನು ಬರ್ತದ ವಜ್ಜಿ ಅಂತ ಏನಿಲ್ಲ ನೋಡ್ರಿ ಜಾಸ್ತಿ ಬಟ್ಟೆ ಹಿಡಿತಾವ ಹೆವಿ ಏನ ತಡಿತದ ನೋಡ್ರಿ ಎಷ್ಟೇ ಬಟ್ಟೆ ಇಟ್ಕೊಂಡ್ರು ಹೆವಿ ತಡಿತೈತಿ ಹಂಗಾಗಿ ಇದೇ ಬ್ಯಾಗನ್ನ ತಗೊಂಡಿನಿ ಅವು ಇಲ್ಲಂದ್ರ ಗಾಲಿದು ಬ್ಯಾಗ್ ಬರ್ತಾವ ನೋಡ್ರಿ ಅವೇ ಬ್ಯಾಗ್ ಒಜ್ಜಿ ಇರ್ತಾವ ಇನ್ ಮತ್ತೆ ನಾ ಎಲ್ಲ ಇಟ್ಕೊಂಡೆ ಅಂತ ಇರೋ ಅಜ್ಜ ಆಗ್ಬಿಡ್ತದ ಅಂತಂತೇಳಿ ಅದು ಬ್ಯಾಡ ಅಂತದ್ದು ಈ ಬ್ಯಾಗನ್ನ ತಗೊಂಡಿನಿ ನೋಡ ಬರಾತೀನಿ ನೋಡಲ್ಲಿ ಕಾಣಿಸ್ತೀನಿ ಇದು ಸೀರೆ ನೋಡ್ರಿ ಮೊನ್ನೆ ನೋಡಲ್ಲಿ ಚಂದ ಹಿಡ್ದಿಲ್ಲ ಈಗಿಂಡಿ ನಾ ಗುಡ್ಡು ಇದು ಸೀರೆ ಏನೈತಲ್ಲ ಮೊನ್ನೆ ನಾನು ಮನೆಗೆ ಓಪನಿಂಗ್ ಮಾಡಿದಾಗ ಮಮ್ಮಿ ಕೊಡ್ಸಿರೋಂಥ ಸೀರೆ ನೋಡ್ರಿ ಇದು ನವಿ ಬ್ಲೂ ಐತಿ ನೋಡಕ್ ಪಟ್ಟದ ಬ್ಲ್ಯಾಕ್ ಅನ್ನಿಸ್ತದ ಬಟ್ ಇದು ನವಿ ಬ್ಲೂ ಐತಿ ಇದಕ್ಕೆ ಸಿಂಪಲ್ ಆಗಿ ರೀತಿ ಬ್ಲೌಸ್ನ ಹೊಲಿಸ್ಕೊಂಡಿನಿ ಸಿಂಪಲ್ ಐತಿ ಯಾವುದೇ ಡಿಸೈನ್ ಅದು ಏನು ಇಟ್ಟಿಲ್ಲ ನೋಡ್ರಿ ರೀತಿ ರೌಂಡ್ ನೆಕ್ ಇಟ್ಬಿಟ್ಟು ಬ್ಲೌಸ್ನ ಹೊಲಿಸ್ಕೊಂಡಿನಿ ಇದನ್ನ ಒಂದು ಎಮರ್ಜೆನ್ಸಿ ಅಂತೇಳಿ ತೊಗೊಂಡು ಹೊಂಟಿನಿ ಹಬ್ಬ ಅದು ಬಂತಂದ್ರೆ ಮಾಡ್ರ ಬೇಕಾಗ್ತದೆ ಅಂತಂದು ಯಾಕೆ ಆಗಿಸಾಗುತ್ತೆ ಏನು ಹಾಂ ಚಂದಿಡ್ರಿ ಈಗ ಚಂದಿಡಿ ಹಿಡಿ ಇದೊಂದು ಸೀರೆ ಇರಲಿ ಅಂತೇಳಿ ತೊಗೊಂಡು ಹೊಂಟಿನಿ ನೋಡ್ರಿ ಯಾಕಂದ್ರೆ ಹಬ್ಬ ಟೈಮ್ನಾಗ ಅಲ್ಲೇ ಇರ್ತೀನಿ ಬೈ ಚಾನ್ಸ್ ಸೀರೆ ಇಟ್ಕೊಳ್ಳೋದಾಗ ಡ್ರೆಸ್ ತಗೊಂಡಿನಿ ಸೀರೆ ಉಟ್ಕೊಳ್ಳೋದಾದ್ರೆ ಬೇಕಾಗ್ತದೆ ಅಂತೇಳಿ ನೋಡಮ್ಮ ನಾ ಬರಾಕತ್ತೀನಿ ನೋಡಿ ಫಸ್ಟ್ ಕಾಣಿಸಕತ್ತೀನಿ ಇಲ್ಲ ಬರತ್ತೀನಿ ಮುಂದಿನ ಹಾಂ ಗುಡ್ ಅಷ್ಟೇ ಡಿ ಮತ್ತೆ ಒಂದು 200 ಡ್ರೆಸ್ ತೊಗೊಂಡಿನಿ ರೀ ಡೈಲಿ ವೇರಿಗೆ ಅಂತೇಳಿ ತೊಗೊಂಡಿನಿ ಅಲ್ಲೇನು ಅಷ್ಟು ಮಾಡಿ ಹಾಕೋತೀನಿ ಗೊತ್ತಿಲ್ಲ ತೊಗೊಂಡು ಹೋಗೋದಾರ ತೊಗೊಂಡು ಹೋಗ್ತೀನಿ ಹಾಕೊಳ್ಳೋದೇ ಕಷ್ಟ ನೋಡ್ರಿ ಇವಾಗ ನೋಡ್ರಿ ಇದೊಂದು ಬ್ಯಾಗ್ ಆಯಿತು ಇಷ್ಟು ಬಟ್ಟೆ ಇಟ್ಕೊಂಡಿನಿ ಅಂದ್ರೂ ಇನ್ನೂ ಒಂದು ಸ್ವಲ್ಪ ಉಳಿದು ರೀ ಬಟ್ಟೆ ಅಷ್ಟು ಭಾಳೇನಿಲ್ಲ ಇನ್ನೊಂದು 2-3 ಸಟ್ ಅದಾವ ಇಲ್ಲಿ ಫುಲ್ ಹಿಡಿಯಂಗಿಲ್ಲ ಇದ್ರಾಗ ಮತ್ತು ಇಲ್ಲಿ ನೋಡ್ರಿ ಇಲ್ಲಿ ಇವತ್ತು ಇವರು ಬರಬೇಕು ಬೆಳಗ್ಗೆ ಹೋಗಿ ಬಾಲುಷ ತೊಗೊಂಬಂದಾರೆ ನೋಡ್ರಿ ಇದು ಯಾಕಪ್ಪ ಅಂದ್ರೆ ಮಮ್ಮಿಗೆ ಅಂತೇಳಿ
ಮಮ್ಮಿಗೆ ಬಾಲುಶ ಅಂದ್ರೆ ಬಹಳ ಇಷ್ಟ ಅದರಾಗಿ ನಮ್ಮ ಕಡೆ ಒಂದು ಹೋಟೆಲ್ದಾಗ ಮಾಡುವಂಥ ಬಾಲುಶ ಬಹಳ ಇಷ್ಟ ಆಗ್ತದೆ ನೋಡಿರಿ ಬಂದಾಗೆಲ್ಲ ತಂದಿರ್ತೀವಿ ತಗೊಂಬಂದು ತಿನ್ಸಿರ್ತೀವಿ ಮತ್ತು ಹಿಂಗೆ ಹೆಂಗಿದ್ರು ಹೊಂಟಿನಿ ನಾನು ಏನೂ ಮಾಡ್ಕೊಂಡಿಲ್ಲ ರೀ ಏನರ ಮಾಡ್ಕೋಬೇಕಂತಂದ್ರೆ ಆಗಲಿಲ್ಲ ನನಗೂ ಅವಿ ಕೆಲಸ ಇದ್ದು ಮಾಡೋಕ್ಕಾಗಲಿಲ್ಲ ಒಂದು ಸ್ವಲ್ಪ ಹಣ್ಣು ತೊಗೊಂಡು ಬಂದಾರ ಅಷ್ಟು ತೊಗೊಂಡು ಹೋದ್ರಾಯ್ತಂತೇಳಿ ಅಂದ್ಕೊಂಡಿನಿ ಇದಕ್ಕೆ ಇದೊಂದು ಬಾಲುಶ ಒಂದು ತೊಗೊಂಬಂದು ಕೊಡ್ರಿ ಅಂತ ಅಂದೆ ಬೆಳಿಗ್ಗೆ ಹೋಗಿ ಇದೊಂದು ಬಾಲುಶ ತೊಗೊಂಬಂದರು ಈಗ ಇದನ್ನೆಲ್ಲ ಕಡೆಗೆ ಇಟ್ಕೋತೀನಿ ಒಂದು ಬೇರೆ ಬ್ಯಾಗ್ ಮಾಡ್ತೀನಿ ಇನ್ನೊಂದು ಸ್ವಲ್ಪ ಮನೆಯಾಗ ಕಾಯಿಪಲ್ಲೆ ಅದ ನೋಡಿರಿ ಟೊಮೆಟೊ ಅದಾವು ಮತ್ತು ಸಬ್ಬಸ್ಗಿ ಪಾಲಕ್ ಎಲ್ಲ ಐತಿ ಅದೆಲ್ಲ ಹಿಂಗೆ ಬಿಟ್ಟೋದ್ರೆ ಹಾಳಾಗ್ಬಿಡ್ತದೆ ಪಾಲಕ್ ಮತ್ತು ಸಬ್ಬಸ್ಗಿ ಅದ ನೋಡಿರಿ ಮತ್ತು ಟೊಮೆಟೊ ಅದಾವು ಅವು ತೊಗೊಂಡು ಹೋಗ್ತೀನಿ ಟೊಮೆಟೊ ಏನು ಭಾಳ ಇಲ್ಲ ಕಡಿಮೆನೇ ತರಿಸಿದ್ದೆ ನಾ ಹೆಂಗಿದ್ರು ಊರಿಗೆ ಹೋಗೋದು ಅದಂತೇಳಿ ಭಾಳ ತರಿಸಿದ್ದಿಲ್ಲ ಅರ್ಧ ಕೆ ಜಿ ಅಷ್ಟೇ ತೊಗೊಂಬಂದಿದ್ದೆ ಅದರ ಒಂದು ಎರಡು ಮೂರೇನು ಅಷ್ಟೇ ಖರ್ಚಾಗ್ಯಾವು ಇನ್ನೊಂದು ಸ್ವಲ್ಪ ಅದಾವ ಇನ್ನು ಸೊಪ್ಪು ಏನೈತಲ್ಲ ಅದು ಹಾಳಾಗ್ತದೆ ನಾ ಬರೋದ್ರಾಗನ ಇವರಂತೂ ಏನೂ ಮಾಡ್ಕೊಳ್ಳಂಗಿಲ್ಲ ಬರೀ ಒಂದು ಚಹಾ ಅಷ್ಟೇ ಮಾಡ್ಕೋತಾರೆ ನೋಡ್ರಿ ಅದನ್ನು ಬಿಟ್ಟರೆ ಏನೂ ಮಾಡ್ಕೊಳ್ಳಂಗಿಲ್ಲ ಅವರು ಅದಕ್ಕೆ ಅದನ್ನೆಲ್ಲ ತೊಗೊಂಡು ಹೋಗ್ತೀನಿ ಅದಕ್ಕೊಂದು ಸಪ್ರೇಟ್ ಬ್ಯಾಗೆ ಮಾಡ್ಕೋತೀನಿ ಇನ್ನೊಂದು ಸ್ವಲ್ಪ ಬಟ್ಟೆದು ಇಟ್ಕೊಂಡು ಅದರೊಳಗೆ ಅವೆಲ್ಲ ಇಟ್ಕೊಂಡು ಮತ್ತು ಇನ್ನು ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಹಣ್ಣು ಅದೇನು ತೊಗೊಂಡು ಹೋಗ್ತೀನಿ ಹೋಗಾಗ ಅವೆಲ್ಲ ಇಟ್ಕೋಬೇಕಂದ್ರೆ ಇದು ಬ್ಯಾಗ್ನಾಗ ಸಾಕಾಗಂಗಿಲ್ಲ ಮತ್ತು ಕಡೆಯಕ್ಕೆ ಕ್ಯಾರಿ ಬ್ಯಾಗ್ ಮಾಡ್ಕೊಂಡೆ ಅಂತಂದ್ರೆ ಅಲ್ಲೊಂದು ಇಲ್ಲೊಂದು ಬಿಟ್ಟು ಮಿಸ್ ಮಾಡ್ಕೊಂಡು ಹೋಗೋದೇ ಆಗ್ತದೆ ಹೊರತು ನೆನಪಲ್ಲೇ ತೊಗೊಂಡು ಹೋಗೋಕ್ಕಾಗಂಗಿಲ್ಲ ಸೊ ಈಗ ಇನ್ನೊಂದು ಬ್ಯಾಗ್ ರೆಡಿ ಮಾಡ್ಕೋಬೇಕು ಈಗ ನೋಡ್ರಿ ಆಲ್ರೆಡಿ ಡ್ರೆಸ್ ಹಾಕ್ಕೊಂಡು ರೆಡಿ ಆಗ್ಯಾಳ ಕೇಳ ಒಳ್ಳೆ ಕೆಟ್ಟ ಇದೊಂದು ಡ್ರೆಸ್ ಅಂದ್ರಾಗಿ ಫೇವ್ರೇಟ್ ಆಗಿಬಿಟ್ಟದ ನೋಡ್ರಿ ಎಲ್ಲೋ ಕಲರ್ ಮೊನ್ನೆ ಮನೆ ಓಪನಿಂಗ್ ಟೈಮ್ನಾಗ ಬಟ್ಟೆ ತೊಗೊಂಬರಕಂತ ಬಿಜಾಪುರಕ್ಕೆ ಹೋಗಿದ್ವಿ ನನ್ನ ಫ್ರೆಂಡು ನಮ್ಮ ಆಂಟಿ ಅದೆಲ್ಲರೂ ಸೇರಿ ಹೋಗಿದ್ವಿ ನೋಡ್ರಿ ಹೋದಾಗ ಅಲ್ಲಿ ಇದು ಒಂದು ತೊಗೊಂಡು ಎರಡು ಸಾವಿರ ತೊಗೊಂಬಂದು ನಿಂತವು ಅವು ಬೇಡವ ಅಲ್ಲಿಡು ಎರಡು ತೊಗೊಂಬಂದಿದ್ದೆ ಅದೊಂದು ಫೇವ್ರೇಟ್ ಆಗಿಬಿಟ್ಟದೆ ಎಲ್ಲಿ ಹೋದ್ರೆ ಬರೀ ಅದೇ ಹಾಕೋತೀನಮ್ಮ ಅದೇ ಹಾಕೋತೀನಮ್ಮ ಅಂತ ನಿಂತಿದ್ದಾಳೆ ಪರವಾಗಿಲ್ಲ ಈಗ ಹೋಗೋಕೆ ಜರ್ನಿಯಾಗೂ ಇಂಥವೇ ನಡೀತಾವೆ ಅಂತಂದು ಆಕೆಗೆ ಅವು ಹಾಕಿನಿ ಆಕೆ ಆಲ್ರೆಡಿ ರೆಡಿ ಆದ್ಲು ನೋಡ್ರಿ ಇನ್ನು ನಾನು ಇನ್ನೊಂದು ಸ್ವಲ್ಪ ಎಲ್ಲ ಕಸದೆಲ್ಲ ಹುಡುಗಿ ಮನೆ ಪೂರ್ತಿ ಕ್ಲೀನಾಗಿ ಎಲ್ಲ ಕರೆಕ್ಟಾಗಿ ಇಟ್ಟು ಬಟ್ಟೆ ಒಗೆದು ಹಾಕಿನೆಲ್ಲ ಅವೆಲ್ಲಷ್ಟು ಒಳಗೆ ತಂದು ಹಾಕ್ತೀನಿ ಎಷ್ಟು ಮಟ್ಟಿ ಒಣಗ್ಯಾವ ನೋಡ್ತೀನಿ ಒಣಗಿದ್ದು ಎಲ್ಲ ಮಡಚಿಟ್ಟು ಒಣಗ್ಲಾರ್ದು ಮತ್ತೆಲ್ಲ ಗಾಳಿ ಹಾಕಿ ಹೋಗ್ತೀನಿ ರೀ ಇವರಂತೂ ಬರೋಂಗಿಲ್ಲ ಆವಾಗಲೇ ಹೇಳ್ದಂಗೆ ಬಂದು ಮತ್ತೆಲ್ಲ ಹೊರಗಿಲ್ಲಿ ತಂತಿ ಹಾಕಿರ್ತೀನಿ ಬಂದು ಅವ್ರು ತಕ್ಕೋತಾರೆ ಸೊ ಈ ಪಟ ಪಟ ನಾನು ರೆಡಿ ಹಾಕ್ತೀನಿ ರೆಡಿ ಆದಮೇಲೆ ಲಾಗನ್ನ ಕಂಟಿನ್ಯೂ ಮಾಡ್ತೀನಿ ಹೋಗ್ಬೇಕಾದ್ರೆ ನೋಡೋಣಂತ ಏನೇನೆಲ್ಲ ಹಾಕ್ತು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ ಓಕೆ ಫ್ರೆಂಡ್ಸ್ ಇವಾಗ ನಾನಂತ್ರ ರೆಡಿ ಆದ ನೋಡಿರಿ ಎಲ್ಲ ಕೆಲಸ ಮುಗೀತು ಇನ್ನೊಂದು ಸ್ವಲ್ಪ ಬಾಂಡೆ ಇದ್ದು ಅವೆಲ್ಲ ತೊಳೆದು ಮಾಡಿ ಮತ್ತು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ಮತ್ತೊಂದ್ಸಲ ಕಸ ಅದೆಲ್ಲ ಹುಡ್ಕೊಂಡು ಇವಾಗ ಬ್ಯಾಗ್ನೂ ರೆಡಿ ಆಯಿತು ನಾನು ರೆಡಿಯಾಗಿ ನೋಡಿರಿ ಬ್ಯಾಗ್ ಎರಡು ಅದು ನೋಡಿರಿ ಇದೊಂದು ಬ್ಯಾಗು ಮತ್ತು ಇದೊಂದು ಬ್ಯಾಗು ಎರಡು ಹ್ಯಾಂಡ್ ಬ್ಯಾಗೇ ತೊಗೊಂಡಿನಿ ಅದು ದೊಡ್ಡ ಬ್ಯಾಗ್ ಮಾಡೋದಕ್ಕಿಂತ ಇವೆರಡು ಸಣ್ಣ ಬ್ಯಾಗ್ ಅದು ಅಂದ್ರೆ ಬೈ ಚಾನ್ಸ್ ಇಳಿಬೇಕಾದ್ರೆ ಯಾರಾದರೂ ಹೆಲ್ಪ್ ಮಾಡೋರು ಇವು ಪುಣ್ಯಾತ್ಮರು ಸಿಕ್ಕರೆ ಹೆಲ್ಪ್ ಮಾಡ್ತಾರೆ ಇಳಿಸ್ ಬ್ಯಾಗ್ ಇಟ್ಕೊಂಡು ಅಂತೇಳಿ ರೆಡಿ ಅಂದ್ರೆ ಹಾಕಿನಿ ಈ ಒಂದು ಟಾಪನ್ನು ಹಾಕ್ಕೊಂಡು ನೋಡಿರಿ ಇದು ಮಿಷೋಯಿಂದ ತರಿಸ್ಕೊಂಡಿದ್ದೆ ಸೊ ಇದು ಬ್ಲೂ ಕಲರ್ದು ಟಾಪ್ನ ತರಿಸ್ಕೊಂಡಿದ್ದೆ ಸುಮ್ಕುಂತ್ರಮ್ಮ ಇವಾಗ ಇಬ್ಬರೂ ರೆಡಿ ಆಗಿವಿ ಟೈಮ್ ಇವಾಗ 12 ಗಂಟೆ ಆಗೈತೆ 12 ಆಗಿ 10 ನಿಮಿಷ ಆಗಿದೆ ಅಲ್ಲಿ ಯಜಮಾನರು ಡ್ಯೂಟಿಗೆ ಹೋಗ್ಯಾರ ನೋಡ್ರಿ ತಾಳಿಕೋಟೆಗೆ ನಾನು ತಾಳಿಕೋಟೆಗೆ ಹೋಗ್ತೀನಿ ಇವಾಗ ತಾಳಿಕೋಟೆಯಿಂದ ನಮ್ಮೂರಿಗೆ ಡೈರೆಕ್ಟ್ ಬಸ್ ಸಿಕ್ಕರೆ ಚಲೋ ಆಯಿತು ಇಲ್ಲಾಂತಂದ್ರೆ ಸ್ವಲ್ಪ ತಳಿಗಳಿ ಕೆಂಬಾಯಿಗೆ ಹೋಗಿ ಅಲ್ಲಿಂದ ಆಮೇಲೆ ಮತ್ತೆ ನಮ್ಮೂರಿಗೆ ಹೋಗ್ಬೇಕಾಗ್ತದೆ ಡೈರೆಕ್ಟ್ ಬಸ್ ಅಂದ್ರೆ ಸಿಗಂಗಿಲ್ಲ 12:00 ಇತ್ತಂತ ಈಗ ಆಲ್ರೆಡಿ ಇಲ್ಲೇ 12 ಆಗ್ಯದ 12:00 ಬಸ್ ಹತ್ರ ಸಿಗೋದಿಲ್ಲ ನೋಡ್ರಿ ಈಗ ನಾನೇನು ಮಾಡ್ತೀನಿ ತಾಳಿಕೋಟೆಗೆ ಹೋಗ್ತೀನಿ ಅಲ್ಲಿಂದ ಕೆಂಬಾವಿಗೆ ಹೋಗ್ಬೇಕು ಕೆಂಬಾವಿಲಿಂದ ನಮ್ಮೂರಿಗೆ ಹೋಗ್ಬೇಕು ನೋಡ್ರಿ ಬಂದ್ರೆ ಮಮ್ಮಿ ಕೆಂಬಾವಿಗೆ ಬರ್ದಿನಿ ಅಂತ ಹೇಳ್ಯಾರ ಬರಲಿಲ್ಲ ಅಂದ್ರೆ ಡೈರೆಕ್ಟ್ ನಾನೇ ಹೋಗ್ಬೇಕು ದರ್ಶ ಕರ್ಕೊಂಡು ಹೋಗ್ಬೇಕಾಗ್ತದೆ ನನ್ನ ವಾಯ್ಸ್ ಎಷ್ಟು ಮಟ್ಟಿಗೆ ಕೇಳಕತ್ತದೋ ಗೊತ್ತಿಲ್ಲ ಯಾಕಂದ್ರೆ ಇಲ್ಲಿ ದೇವಿದು ಇದು ಹೊಂಟದ ನೋಡ್ರಿ ಮೆರವಣಿಗೆ ಹೊಂಟದ ಅಲ್ಲೆಲ್ಲ ಬಾರಿಸೋದು ಮಾಡಕತ್ತಾರ ಸೊ ಹಂಗಾಗಿ ಕೇಳಿಸ್ತದಿಲ್ಲ ಗೊತ್ತಿಲ್ಲ ಸೊ ನಾನಂತೂ ರೆಡಿಯಾಗಿ ಇವಾಗ ಫುಲ್ ಶಕ್ತಿ ಅದ ನೋಡ್ರಿ ಇವತ್ತು ನಾನೇ ಹೊರಗೆ ನಾ ಎಲ್ಲರ ಹೊರಗೆ ಹೊಂಟಕ್ಕೆ ಶಕ್ತಿ ಇರ್ತದೋ ಏನು ಯಾವಾಗಲೂ ಹಿಂಗೆ ಇರ್ತದೋ ಗೊತ್ತಿಲ್ಲ ನನಗಂತೂ ಫುಲ್ ಸ್ವೆಟ್ಟಿಂಗ್ ಆಗ್ತದೆ ಅಷ್ಟು ಶಕ್ತಿ ಅದು ಇವತ್ತು ಸೊ ಈಗ 12:10 ಆಯ್ತು ಇವಾಗ ಬಿಡ್ತೀನಿ ರೀ ನಾನು ಬಿಟ್ಟು ನಾನೆಲ್ಲ ಈಗ ಮತ್ತು ಚಾವಿ ಅದೆಲ್ಲ ಹಾಕ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗೋದ್ರಾಗ 12:00 ಆಗ್ತದೆ ಅಲ್ಲಿಂದ ನಾನು ತಾಳಿಕೋಟೆಗೆ ಹೋಗ್ಬೇಕಾದ್ರೆ ಬಸ್ ಸಿಕ್ಕು ಮಾಡಿ ತಾಳಿಕೋಟೆಗೆ ಹೋಗ್ಬೇಕಾದ್ರೆ 1:30 ಆಗೇ ಬಿಡ್ತದೆ ನೋಡಿರಿ ಒಂದಕ್ಕೊಂದು ಬಸ್ ಅದಂತ ಮತ್ತು 2 ಗಂಟೆಗೆ ಒಂದು ಕೆಂಬಾವಿ ತನಕ ಬಸ್ ಐತಂತ ನೋಡೋಣ ಯಾವ ಬಸ್ ಸಿಕ್ಕದೋ ಏನು ಹೋಗ್ತೀನಿ ಬರ್ರಿ ಇವಾಗ ಹೋಗ್ಬೇಕಾದ್ರೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ನೋಡಿರಿ ಈಗ ಇಲ್ಲೊಂದು ಬ್ಯಾಗ್ ರೆಡಿ ಆಗ್ಯದ ಅಲ್ಲೊಂದು ಬ್ಯಾಗ್ ರೆಡಿ ಆಗ್ಯದ ಅದೊಂದು ಪರ್ಸ್ ತೊಗೊಂಡಿನಿ ಇಲ್ಲಿ 2 ಬಟ್ಟೆ ಎಷ್ಟು ಬಟ್ಟೆ ಮಾಡಿಸಿಟ್ರು ಮತ್ತೆ ಬಟ್ಟೆ ಒಂದೊಂದೊಂದೊಂದು ಊದೇ ಬಿಡ್ತಾವೆ ನೋಡಿರಿ ದಕ್ಷಿಣ ಹೊರಗೆ ರೆಡಿಯಾಗಿ ನಿಂತಾಳೆ ಬಟ್ಟೆ ಒಣಾಕಿದ್ನೆ ಅಂತ ಹೇಳಿದ್ನೆಲ್ಲ ಅವೆಲ್ಲ ಅಲ್ಲಿ ತೆಗೆದು ಈ ಕಡೆ ಸೈಡ್ ಹಾಕಿ ನೋಡಿರಿ ಇಲ್ಲಿ ಅಲ್ಲೇ ಕ್ಲಿಪ್ ಹಾಕಿ ಹಾಕಿಬಿಟ್ಟಿನಿ ಈಗ ಇಲ್ಲೆಲ್ಲ ಪೂರ್ತಿ ಮನೆ ಕ್ಲೀನಾಗೈತಿ
ಇಲ್ಲಿ ಒಡಗ ಬಟ್ಟಿನ ಇಲ್ಲಿ ಹಾಕಿನಿ ಗ್ಯಾಸ್ ಕಟ್ಟಿ ಅದರನ್ನು ಕ್ಲೀನ್ ಮಾಡ್ಕೊಂಡಿನಿ ಪೂರ್ತಿ ಎಲ್ಲ ಮನೆನು ಕ್ಲೀನ್ ಆಯ್ತು ನೋಡಿ ಇನ್ನ ಆಯ್ತು ಹೋಗೋದು ಅಷ್ಟೇ ನೀ ಎರಡು ಬ್ಯಾಗ್ ತಗೊಂಡು ಹೋಗೋನಿ ಆಟೋ ಹಿಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗ್ತೀನಿ ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ತಾಳಿಕೋಟಿ ಬಸ್ ಹತ್ತಬೇಕು ನೋಡಿರಿ ಫಸ್ಟ್ ಜರ್ನಿ ಸ್ಟಾರ್ಟ್ ಆಯ್ತು ನೋಡ್ರಿ ಬಂದ ಮೇಲೆ ಒಂದು 15 20 ನಿಮಿಷ ನಿಂತೀವಿ ಬಸ್ ಅಂದ್ರೂ ಬರಲಿಲ್ಲ ಯಾವುದನ್ನು ಆಮೇಲೆ ಒಂದು 15 20 ನಿಮಿಷ ಆದ್ಮೇಲೆ ತಾಳಿಕೋಟಿ ಬಸ್ ಬಂತು ಬಟ್ ಇನ್ನೊಂದು ಏನಂದ್ರೆ ನಾನ್ ಸ್ಟಾಪ್ ಬಸ್ ಇತ್ತು ನೋಡ್ರಿ ಹಾಗಾಗಿ ಜಲ್ದಿನೆ ಹೋಗಬಹುದು ಅಂತ ಹೇಳಿ ಎರಡು ಬಸ್ ಅಟ್ ಎ ಟೈಮ್ ಎರಡು ಬಸ್ ಬಂದ್ಬಿಟ್ಟು ಹಾಗಾಗಿ ಇದು ನಾನ್ ಸ್ಟಾಪ್ ಬಸ್ಸಿಗೆ ಹತ್ಕೊಂಡ್ವಿ ಸೀಟ್ ಅಂತೂ ಸಿಕ್ಕಿತ್ತು ಹಾಗಾಗಿ ಜಲ್ದಿನೇ ಹೊಂಟಿವಿ ನೋಡ್ರಿ ಒಂದು ಸ್ವಲ್ಪ ಲೇಟ್ ಆಯಿತು ಅದ್ರಾಗ ಫ್ರೀ ಬಸ್ ಆಗಿದ್ದಕ್ಕೆ ಭಾಳ ಅಂದ್ರೆ ಭಾಳ ರಶ್ ಇತ್ತು ಬಸ್ ಸ್ಟ್ಯಾಂಡ್ ಅಂತೂ ನೀವು ನೋಡಿದ್ರಿ ಆಮೇಲೆ ಹೆಂಗೋ ಮಾಡಿ ಬಸ್ ಅಂತೂ ಬಂತು ಸೀಟ್ ಸಿಕ್ತು ಇವು ಹೊಂಟಿ ನೋಡ್ರಿ ಹೊರಗಿನ ವ್ಯೂ ಅಂತೂ ಮಸ್ತ್ ಇತ್ತು ಹಾಗೆ ಹೋಗ್ಬೇಕಾದ್ರೆ ವಿಡಿಯೋನ ಮಾಡ್ಕೊಂಡಿದ್ದೆ ಅದಾದಮೇಲೆ ನೋಡ್ರಿ ಈ ರೀತಿ ಕಷ್ಟ ಅನುಭವಿಸ್ದಪ್ಪ ಅಂತಂದ್ರೆ ನನ್ನ ಮುಖ ನೋಡಿದ್ರೇ ನಿಮ್ಗೆ ಗೊತ್ತಾಗತ್ತಿರ್ಬೇಕು ಭಾಳ ಅಂದ್ರೆ ಭಾಳ ಹೈರಾಣ ಆಯಿತು ಯಾಕಂದ್ರೆ ತಾಳಿಕೋಟಿ ಬಂದಮೇಲೆ ಒನ್ ಅವರ್ ಮೇಲೆ ನಾನು ಅಲ್ಲಿ ವೇಟ್ ಮಾಡಿದೆ ಯಾವುದೇ ಬಸ್ ಬರಲಿಲ್ಲ ಅಷ್ಟೊತ್ತಿಗೆ ನಮ್ಮೂರನ್ನೋರು ಒಬ್ಬರು ಸಿಕ್ಕರು ಒಬ್ಬಕ್ಕೆ ಅಕ್ಕ ಸಿಕ್ಕಿದ್ಲು ಅವ್ರ ಜೊತೆನೇ ಊರಿಗೆ ಹೋದ್ರಾಯ್ತು ಅಂದ್ಕೊಂಡ್ವಿ ಅವ್ರೇನಂದರು ಈ ಕಡೆ ಕೆಂಬಾವಿ ಬಸ್ಸಿಂದ ಸಿಗೋದು ಲೇಟ್ ಆಯಿತು ಅಂತಂದ್ರೆ ಈ ಕಡೆ ಬೇರೆ ಬಸ್ ಬರ್ತದೆ ಆ ಬಸ್ಸಿಗೆ ಹೋಗೋ ನಡಿ ಅಂತಿಕೆ ಅಂದ್ರೆ ಆ ಬಸ್ಸಿಗೆ ಹೋದಿವಿ ನೋಡ್ರಿ ಆ ಬಸ್ಸಿಗೆ ಯಾಕಾರ ಹತ್ತಿನಪ್ಪ ಅನ್ನೋ ಥರ ಆಗಿಬಿಡ್ತು ಯಾಕಂತಂದ್ರೆ ಸಿಕ್ಕಪಟ್ಟೆ ಅಂದರೆ ಸಿಕ್ಕಪಟ್ಟೆ ರಶ್ ಇತ್ತು ನಿಂದ್ರಾಕೂ ಜಾಗ ಇರಲಿಲ್ಲ ಅಂಥದ್ದಿತ್ತು ಒಂದು ಸ್ವಲ್ಪನೂ ನಿಂದ್ರಾಗ ಜಾಗ ಇರಲಿಲ್ಲ ನೋಡ್ರಿ ಫುಲ್ಲು ಮಂದಿ ತುಂಬಿಟ್ಟಿದ್ರು ಅದು ಅಲ್ಲಿ ಇಲ್ಲಿ ವಾಯ ಹೋಗೋಂಥ ಬಸ್ ಅಂತ ಅದು ಹಳ್ಳಿ ಬಸ್ ಇತ್ತು ನೋಡ್ರಿ ಈಗ ಹೋಗೋ ನಡಿಯಂತಕ್ಕೆ ಅಂತಂದು ಕರ್ಕೊಂಬಂದ್ಲ ಅಕ್ಕ ಆಕಿನ ಜೊತೆ ನಾನು ಬಂದೆ ಬಂದಮೇಲೆ ಪಶ್ಚಾತ್ತಾಪ ಆಯಿತು ಯಾಕಾದರೂ ಬಂದ್ನಪ್ಪ ಅಂತಂದ್ಬಿಟ್ಟು ನಮ್ಮ ಊರಿಗೆ ತಾಳಿಕೋಟಿಯಿಂದ ಕೆಂಬಾವಿಗೆ ಒನ್ ಅವರು ಅಲ್ಲಿಂದ ಒಂದು ಅರ್ಧ ತಾಸನೇ ನಮ್ಮ ಊರಿಗೆ ಹೋಗಿ ಮುಟ್ತಿದ್ದೆ ಏನಿಲ್ಲ ಅಂದರೆ ಒಂದು ಒಂದೂವರೆ ತಾಸನಾಗ ನಾನು ನಮ್ಮ ಊರಿಗೆ ಹೋಗಿ ಮುಟ್ಟಂಥದ್ದು 2 ಗಂಟೆಯಿಂದ 6 ಗಂಟೆಗೆ ನಾನು ಊರಿಗೆ ಬಂದು ಮುಟ್ಟಿದೆ ನೋಡಿರಿ 6 ಗಂಟೆ ಮ್ಯಾಲ ಆಗಿತ್ತು 6:30 ಆಗಕ್ಕೆ ಬಂದಿತ್ತು 4-4.5 ತಾಸು ನಾನು ಜರ್ನಿನ ಮಾಡಿದೆ ಯಾಕಂದ್ರೆ ಸುತ್ತ ಹರ್ಕೊಂಡು ಬಂತು ಬಾಬಸ್ಸು ಯಾಕಂದ್ರೆ ಬಂದಪ್ಪ ನೋಗಾಯಿತು ಮತ್ತು ಸೀಟು ಸಿಗಲಿಲ್ಲ ಏನಿಲ್ಲ ಒಂದು ಅರ್ಧ ದಾರಿ ಅಷ್ಟು ನಾನು ನಿಂತ್ಕೊಂಡೇ ಬಂದಿನಿ ನೋಡಿರಿ ನಿಂತು ಬಂದು ಮತ್ತು ಅದ್ರಾಗ ಲಗೇಜ್ ಬೇರೆ 2 ಇದ್ದು ನನ್ನ ಜೊತೆ ಬಂದಿದ್ದೆ ಅಕ್ಕ ಅಕ್ಕಿ ಒಂದು ಕಡೆ ಇದ್ದೆ ನಾ ಒಂದು ಕಡೆ ಫುಲ್ ಹಿಂದೆ ನಿಂತ್ಬಿಟ್ಟಿದ್ದೆ ನಾನಂತೂ ಅದ್ರಾಗ ನಮ್ಮ ದಕ್ಷ ಅಂತೂ ಸೀಟ್ ಇರ್ಲಾದಕ್ಕೆ ಹೊತ್ಕೊಳಮ್ಮ ಹೊತ್ಕೊಳಮ್ಮ ಆಕಿ ಹೊತ್ಕೊಂಡು ನಿಂದ್ರದ್ರಕ್ಕಾರ ರೋಡ್ ಅಂತೂ ಕಚ್ಚಾ ರೋಡ ನಿಂದ್ರಾಕೂ ಕಂಫರ್ಟೇಬಲ್ ಇರಲಿಲ್ಲ ಏನಿಲ್ಲ ಭಾಳ ಅಂದ್ರೆ ಭಾಳ ಹೈರಾಣ ಆಯಿತು ಹೆಂಗೋ ಮಾಡಿ ಆಮೇಲೆ ಅದು ಗೊಲಗೇರಿ ತಕ್ಕ ಬಂತ್ರಿ ಗೊಲಗೇರಿಲಿಂದ ಮತ್ತೆ ಒಂದು ಟೆಂಪೋ ಇತ್ತು ಆ ಟೆಂಪೋ ಹತ್ಕೊಂಡು ಬಂದೆ ನನಗೆ ಮತ್ತೆ ಇನ್ನೊಂದು ಬಸ್ಸಿಗೆ ಕಾಯಂಥ ಪೇಷನ್ಸ್ನೂ ಇರಲಿಲ್ಲ ಏನಿಲ್ಲ ಹಾಗಾಗಿ ಟೆಂಪೋ ಹತ್ಕೊಂಡ್ಬಂದ್ವಿ ಯಾಕಾರ ಬಂದಿನಪ್ಪ ಅನ್ನೋ ಥರ ಆಗಿಬಿಡ್ತು ಫೀಲಿಂಗ್ ಅಂತೂ ಆಮೇಲೆ ಫುಲ್ಲು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೈರಾಣ ಆಗಿಬಿಟ್ಟಿತ್ತು ಯಾವಾಗಾರೆ ಬಂದು ಮನೆ ಮುಟ್ತೀನಿ ಅನ್ನಂಗೆ ಆಗಿತ್ತು ಅಂತೂ ಇಂತೂ ಫೈನಲಿ ಬಂದು ಊರಿಗೆ ಮುಟ್ಟಿದ್ವಿ ನೋಡಿರಿ ಇಲ್ಲಿ ಬಂದಮೇಲೆ ಇಲ್ಲಿ ಬಂದಮೇಲೆ ಮತ್ತು ಕರೆಂಟ್ ಬೇರೆ ಹೋಗಿದ್ದು ಎಷ್ಟೋ ತಕ್ಕೂ ಹಂಗೆ ಸುಮ್ಮ ಕುಂತು ಆಮೇಲೆ ಕರೆಂಟ್ ಬಂದು ಚಾದ ಮಾಡ್ಕೊಂಡು ಕುಡಿದು ಈಗ ಇಲ್ಲಿ ಅಂಗಡ್ಯಾಗ ಕುಂತಿದ್ವಿ ಮಮ್ಮಿ ಅಡುಗೆ ಮಾಡಕತ್ತಿದ್ರು ನೋಡಿರಿ ನನಗಾರ ಜರ್ನಿ ಮಾಡಿ ಫುಲ್ ಟಯರ್ಡ್ ಆದಂಗಾಗಿತ್ತು ಹಾಗಾಗಿ ನಾನು ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ ಮಮ್ಮಿ ಮಾಡಕತ್ತಿದ್ರು ನಾನು ದಕ್ಷ ಇಲ್ಲಿ ಅಂಗಡ್ಯಾಗ ಕುಂತಿದ್ವಿ ಅಕ್ಕಿ ಅಂತೂ ಬಂದ ಮೇಲೆ ಇಲ್ಲಿ ಬರೀ ಚಾಕ್ಲೇಟ್ ತೊಗೊಳೋದು ಅದು ತೊಗೊಳೋದು ಅದು ಇದು ಕಿತ್ತ ಹಾಕೋದು ಇದು ಮಾಡಕತ್ ಬಿಟ್ಟಿದ್ದು ಫುಲ್ ಅಕ್ಕಿಗೆ ಅಂಗಡಿ ನೋಡಿ ಅಂತೂ ಫುಲ್ ಖುಷಿಯಾಗಿಬಿಟ್ಟಿತ್ತು ಯಾವಾಗಾರ ಹೋಗ್ತೀವಿ ಅಂತೇಳಿ ಮುಂಜಾನಿಂದು ಕಾಯಕತ್ತಿದ್ಲು ಅಮ್ಮ ಯಾವಾಗ ಹೋಗೋಣಮ್ಮ ಯಾವಾಗ ಹೋಗೋಣಮ್ಮ ಅಜ್ಜಿ ಮನೆಗೆ ಅಂತ ಕೇಳಕತ್ತಿದ್ಲು ನೋಡ್ರಿ ಅಂತೂ ಇಂತೂ ಆಕಿನೂ ಅಜ್ಜಿ ಮನೆಗೆ ಬಂದ್ಲು ನಾನು ತವ್ರ ಮನೆಗೆ ಬಂದೆ ಇವ್ರು ಅಕಸ್ಮಾತ್ ಕರ್ಕೊಂಡು ಬಂದು ಕಾರನ್ನ ಕರ್ಕೊಂಬಂದು ಬಿಟ್ಟಿದ್ರೆ ಈ ರೀತಿ ಹೈರಾಣ ಆಗ್ತಿರ್ಲಿಲ್ಲ ಇವಾಗ ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು ನೋಡ್ರಿ ದಕ್ಷಿಣ ಕರ್ಕೊಂಡು ಆಲ್ಮೋಸ್ಟ್ ಅಲ್ಲಿ ಯಾವಾಗ ಜರ್ನಿ ಮಾಡೀನಿ ಆದರೆ ಈ ರೀತಿ ಎಕ್ಸ್ಪೀರಿಯೆನ್ಸ್ ಎಂದೂ ಆಗಿರಲಿಲ್ಲ ಇಷ್ಟು ಕಷ್ಟ ಎಂದೂ ಆಗಿರಲಿಲ್ಲ ನೋಡ್ರಿ ಭಾಳ ಅಂದ್ರೆ ಭಾಳ ಹೈರಾಣ ಆಗಿಬಿಡ್ತು ಫ್ರೀ ಬಸ್ ಆಗಿದ್ದಂದ್ರೂ ಎಲ್ಲರೂ ತಿರುಗಾಡೋರು ಜಾಸ್ತಿ ಆಗ್ಯಾರ ಹೆಂಗೋ ಏನು ಊರಿಗಂತೂ ಬಂದೆ ಬಂದಮೇಲೆ ಇಲ್ಲಿ ನೋಡ್ರಿ ಅಡುಗೆ ಮಾಡ್ಯಾ ಮಮ್ಮಿ ಚಪಾತಿ ಮಾಡಿದ್ಲು ಮತ್ತು ಕಡ್ಲಿ ಬೆಳೆದು ಪಲ್ಯ ಮಾಡಿದ್ರು ಮಸ್ತ್ನಾಗೆ ಈಗ ಊಟ ಮಾಡಬೇಕು ನೋಡ್ರಿ ಹಸಿವೆ ಆಗಿತ್ತು ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಏನಿಲ್ಲ ಹಾಗಾಗಿ ಜಲ್ದಿನೇ ಊಟ ಮುಗಿಸ್ಕೊಂಡ್ವಿ
ಸೊ ನೋಡಿದ್ರಲ್ಲ ಇವತ್ತಿನ ಲಾಗು ಇವತ್ತಿನ ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ತವ್ರ ಮನೆಗೆ ಅಂತೂ ಬಂದಿನಿ, ಎಷ್ಟು ಆದಷ್ಟು ವೀಡಿಯೋನ ಮಾಡ್ತೀನಿ. ಎಷ್ಟು ಮಟ್ಟಿಗೆ ಆಗ್ತದೋ ಗೊತ್ತಿಲ್ಲ, ಯಾಕಂದ್ರೆ ಪ್ರತಿ ಸಲ ಬಂದಾಗೂ ಅಂದ್ಕೊಂಡೇ ಬಂದಿರ್ತೀನಿ ವೀಡಿಯೋ ಮಾಡಬೇಕು ಅಂತೇಳಿ, ಬಟ್ ಆಗಿರೋ ಹಂಗಿಲ್ಲ. ಎಷ್ಟು ಮಟ್ಟಿಗೆ ಮಾಡ್ತೀನೋ ಗೊತ್ತಿಲ್ಲ. ಸೊ ವೀಡಿಯೋನ ಕಂಟಿನ್ಯೂ ನೋಡಿ ಸಪೋರ್ಟ್ ಮಾಡಿರಿ.